ಆಗಿದೆ ಅವನ ಮೇಲೆ. ಈ ಬಾಡಿಗೆ ಭಾಷಣಕಾರರಿಗೆ ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ವೈಸ್ ಚಾನ್ಸ್ಲರ್ಗಳಿಗೆ ಮಾತಾಡಕ್ ಬಿಟ್ರೆ ಇದೇ ಆಗೋದು. ಅದಕ್ಕೆ ಅವನ ಬಗ್ಗೆ ಏನು ಹೇಳೋದೇನು ಅವಶ್ಯಕತೆ ಇಲ್ಲ. ನೋಟಿಸ್ ಹೋಗ್ತದೆ ಇವತ್ತಿಲ್ಲ ನಾಳೆ ಅವರಿಗೂ. ಏನಿದೆ ಲೀಗಲಿ ವಿ ವಿಲ್ ಟ್ಯಾಕಲ್. ಏನಿದೆ ಇದು, ಇಟ್ ಈಸ್ ಕ್ಲಿಯರ್ ಕೇಸ್ ಆಫ್ ಮಿಸ್ಇನ್ಫಾರ್ಮೇಷನ್. ಏನು ಅವ್ರು ಕೊಡ್ತಾ ಇರೋದು, ಏನು ಬಂದು ಬಂದು ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾನೆ ಏನೋ ಭಾಳ ದೊಡ್ಡ ವಿದ್ವಾನ ಇದ್ದಂಗೆ. ಇಟ್ ಈಸ್ ಇನ್ ಪಬ್ಲಿಕ್ ಪರ್ವ್ಯೂ ಅವ್ನು ಮಾಡ್ತಾ ಇರೋದು. ಇಟ್ ಈಸ್ ಕ್ಲಿಯರ್ ಕೇಸ್ ಆಫ್ ಮಿಸ್ಇನ್ಫಾರ್ಮೇಷನ್. ಇವತ್ತೇನು ಈ ಹಿಂದಿನ ಸರ್ಕಾರದಲ್ಲಿ ಅವರಿಗೆಲ್ಲ ಕೋಟ್ಯಾಂತರ ರೂಪಾಯಿ ಕೊಟ್ಟಿದ್ದಾರೆ ಇಂಥ ಸುಳ್ಳು ಹೇಳಲಿಕ್ಕೆ. ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಗೆಲ್ಲಕ್ಕೆ ಯೋಗ್ಯತೆ ಇಲ್ಲ ಅವನಿಗೆ. ಅವನು ಇವತ್ತು ಖರ್ಗೆಯವ್ರ ಬಗ್ಗೆ ಮಾತನಾಡ್ತಾನೆ ಅಂದರೆ ಆಕಾಶದ ನೋಡ್ಕೊಂಡು ಉಗುಳ್ದಂಗೆ ಅವನು. ಯಾವುದು ಬರ್ತಾ ಇದೆ ಅಲ್ಲ, ಈಗ ಮೊನ್ನೆ ಎಂಪ್ಯಾನಲ್ಮೆಂಟ್ ಆಗಿದೆ ಅಲ್ಲ. ನೋಡಿ, ಒಂದು ನಾನು ನಿಮ್ಗೆ ಹೇಳ್ತೀನಿ, ನಮ್ಮ ಸರ್ಕಾರದಲ್ಲಿ ಒಂದು ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡ್ತಾ ಇರೋದು. ಈಗಾಗಲೇ ಮಿಸ್ಇನ್ಫಾರ್ಮೇಷನ್ಗೆ ಎಂಪ್ಯಾನಲ್ಮೆಂಟ್ ಆಗಿದೆ, ಕಾನೂನು ಪ್ರಕಾರನೇ ಆಗಿದೆ. ಅಮಿತ್ ಶಾ ಅವರು IT ಪಾಲಿಸಿಯನ್ನು ಚೇಂಜ್, ಇನ್ಫಾರ್ಮೇಷನ್ ಟೆಕ್ನಾಲಜಿ ಪಾಲಿಸಿಯನ್ನು ಅವ್ರು ಚೇಂಜ್ ಮಾಡಿದ್ರು, ಅದಕ್ಕೆ ಹೈಕೋರ್ಟ್ ತಡೆ ಕೊಟ್ಟಿದ್ದಾರೆ. ನಾವು ಹಂಗೆ ಮಾಡಿಲ್ಲ, ವಾಕ್ ಸ್ವಾತಂತ್ರ್ಯವನ್ನು ನಾವು ತಗೋತಾ ಇಲ್ಲ. ನಾವು ಎಂಪ್ಯಾನಲ್ ಮಾಡಿ ಅದಕ್ಕೆ ಲೀಗಲ್ ಸ್ಯಾನ್ಸಿಟಿ ಕೊಟ್ಟು ಅದಕ್ಕೆ ಒಂದು IPS ಆಫೀಸರ್ ಕೂಡ ನೇಮಕ ಆಗಿದ್ದಾರೆ ಹೋದ ವಾರ. ಇನ್ನೂ ಒಂದು 2 ವಾರ ತಡೀರಿ. ಏನೇನು ಯಾವ್ದಾವ್ದು ಸುಳ್ಳು ಸುದ್ದಿ ಯಾವ್ದಾವ್ದು ನೀವು ಹೇಳ್ತಾ ಇದ್ರಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಯಾವ್ದಾವ್ದು ಇಂಥ ಕೆಲವು ದೊಡ್ಡ ದೊಡ್ಡ ಫೇಸ್ಬುಕ್ ಪೇಜ್ಗಳೇ ನಡೆಸ್ತಾರೆ. ಇವ್ರ ಆದಾಯನೇ ಇದರಿಂದ. ಯಾವತ್ತಾನ ನೀವು ಈ ಚಕ್ರವರ್ತಿ ಸುಳ್ಳು ಬೆಳೆಗೆ ಕೇಸ್ ವಿಶಾಲ್ ಹಾಕೊಂಡು ಹೋಗಿ ಏನಾದರೂ ಧರ್ಮರಕ್ಷಣೆ ಮಾಡೋದು ನೋಡಿದ್ದೀರಾ? ಗೋಶಾಲೆ ನಡೆಸ್ತಾನ ಇವನು, ಬರೇ ಯುವಕರಿಗೆ ಇಂಥ ಭಾಷಣ ಕೊಡೋದು, ಪ್ರಚೋದನೆ ಕೊಡೋದು, ಇವರಿಗೆ ಮುಂದೆ ಬಿಡೋದು ಅವರಿಗೆ ಸಾಯ್ಲಿಕ್ಕೆ. ಇಲ್ಲಿ ಪರೇಶ್ ಮೇಸ್ತಾ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ? ಈಗ BJP ನಾಯಕರು ಎಲ್ಲೋದ್ರು, ಅನಂತಕುಮಾರ್ ಹೆಗಡೆ ಎಲ್ಲ ಬಾಯಿಗೆ ಬೀಗ ಹಾಕ್ಬಿಟ್ಟಿದಾರಲ್ಲ. ಈಗ ಇಂಥ ಎಷ್ಟು ಪರೇಶ್ ಮೇಸ್ತ್ರ ಶವದ ಮೇಲೆ ಇವ್ರು ರಾಜಕೀಯ ಮಾಡಿಬಿಟ್ಟು ಇವ್ರು ಅಧಿಕಾರಕ್ಕೆ ಬಂದಿದ್ದಾರೆ, ಈಗ ಯಾಕೆ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ? ಎಲ್ಲ ಎಲ್ಲಾನು ತಗೋತೀವಿ, ವಿ ವಿಲ್ ಟೇಕ್ ಆ್ಯಕ್ಷನ್. ವಿ ವಿಲ್ ಟೇಕ್ ಮೋರ್ ದೇ ಎಲ್ಲಾನು ಮಾಡ್ತೀವಿ. ನಾವೇನು ಯಾರು ಕೂಡ AICC ಅಧ್ಯಕ್ಷರ ಬಗ್ಗೆ, ಯಾರೇ AIC ನಮ್ಮ ತಂದೆಯವರಂತಲ್ಲ, AICC ಅಧ್ಯಕ್ಷರ ಬಗ್ಗೆ ಹಗುರವಾಗಿ ಮಾತನಾಡಿ ಇನ್ನು ಮುಂದೆ ಹೋಗ್ಬೋದು ಅಂತಿದ್ರೆ ಆಗೋದಿಲ್ಲ ಅದು. ಆದರೆ ನಾವು ಸರ್ಕಾರ ನಮ್ಮದಿದೆ ಅಂದ್ಬಿಟ್ಟು ನಾವು ಏನು ಕಳೆದ ಸರ್ಕಾರ ಥರ ಸುಮ್ಮನೆ ಹೋಗ್ಬಿಟ್ಟು ಪಿಕಪ್ ಮಾಡಿಬಿಟ್ಟು ಸ್ಟೇಷನ್ನಲ್ಲಿ ಹಾಕೋದು ಅಲ್ಲ, ಕರೆಕ್ಟಾಗಿ ಲೀಗಲ್ಲಾಗಿ ನಾವು ಮಾಡಬೇಕಾಗ್ತದೆ. ನಾವು ಯಾಕಂದರೆ ನಾವು ಯಾವಾಗಲೂ ಏನು ಹೇಳ್ತೀವಿ, ಕಾನೂನು ಚೌಕಟ್ಟನ್ನು ಸಂವಿಧಾನವನ್ನು ಪಾಲನೆ ಮಾಡುವಂಥ ಸರ್ಕಾರ ಇದು, ಅದ್ರ ಪ್ರಕಾರನೇ ಮಾಡ್ತೀವಿ. ಸ್ವಲ್ಪ ವಿಳಂಬ ಆಗ್ಬೋದು, ಬಟ್ ಮಾಡ್ತೀವಿ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.